791ನೇ ಪದ್ಯ. ದಿನ ದಿನವೂ ಕುಸಿದು ಕಟ್ಟಿಸಿಕೊಳ್ಳುವ ಗುಡಿ ವಿಶ್ವ, ಜನರೆಲ್ಲರ ಗುಡಿಯ ಕೆಲಸದ ಆಳುಗಳು, ಮನೆಯೇನು ನಾಡೇನು ಕುಲವೇನು ಮಠವೇನು ಎಣಿಸೆಲ್ಲವದೆ ಎಂದು ಮಂಕುತಿಮ್ಮ. ದಿನ ದಿನವೂ ಕುಸಿದು ಕಟ್ಟಿಸಿಕೊಳ್ಳುವ ಗುಡಿ ವಿಶ್ವ, ಜನರು ಎಲ್ಲರೂ ಆ ಗುಡಿಯ ಕೆಲಸದ ಆಳುಗಳು, ಮನೆಯು ಏನು ನಾಡು ಏನು ಕುಲವು ಏನು ಮಠವು ಏನು ಎಣಿಸು ಎಲ್ಲವೂ ಅದೇ ಎಂದು ಮಂಕುತಿಮ್ಮ. ದಿನ ದಿನ ಕುಸಿದು ಕಟ್ಟಿಸಿಕೊಳ್ಳುವ ದೇವಾಲಯ ಈ ವಿಶ್ವ, ಜನರೆಲ್ಲರೂ ಕೂಡ ಆ ದೇವಾಲಯದ ಕೆಲಸದ ಆಳುಗಳು. ಹಾಗೆ ತಿಳ್ಕೊಂಡ್ಮೇಲೆ ಮನೆಯೇನು ನಾಡೇನು ಕುಲವೇನು ಮಠವೇನು ಎಲ್ಲವೂ ಅದೇ ಎಂಬುದಾಗಿ ಎಣಿಸು. ಆಶೆಗಳ ಕೆಣಕದಿರು, ಪಾಶಗಳ ಬಿಗಿಯದಿರು, ಕ್ಲೇಶದ ಪರೀಕ್ಷೆಗಳಿಗೆನ್ನ ಕರೆಯದಿರು, ಬೇಸರದ ಪಾತಕ ಸ್ಮೃತಿಯ ಚುಚ್ಚದಿರು ಎನ್ನು ತೀಶನನು ಬೇಡುತ್ತಿರೋ ಮಂಕುತಿಮ್ಮ. ಆಶೆಗಳ ಕೆಣಕದಿರು, ಪಾಶಗಳ ಬಿಗಿಯದಿರು, ಕ್ಲೇಶದ ಪರೀಕ್ಷೆಗಳಿಗೆ ಎನ್ನ ಕರೆಯದಿರು, ಬೇಸರದ ಪಾತಕ ಸ್ಮೃತಿಯ ಚುಚ್ಚದಿರು ಎನ್ನುತ್ತ ಈಶನನು ಬೇಡುತ್ತಿರೋ ಮಂಕುತಿಮ್ಮ. ಆಶೆಗಳನ್ನ ಕೆಣಕಬೇಡ, ಮೋಹದ ಪಾಶಗಳಿಂದ ಬಿಗಿಬೇಡ, ಕಷ್ಟದ ಪರೀಕ್ಷೆಗಳಿಗೆ ನನ್ನನ್ನು ಕರೆಯಬೇಡ, ಬೇಸರ ಆಗುವಂತಹ ಪಾಪದ ನೆನಪನ್ನು ತಂದು ನನಗೆ ಚುಚ್ಚಬೇಡ. ಹೀಗಂತ ಆ ಈಶನನ್ನ ಪರಮಾತ್ಮನನ್ನ ಬೇಡ್ತಾ ಇರು. ನಾನೆಂಬುದೊಂದಂಶ ವಿತರ ಜಗವೊಂದಂಶ, ನಾನು ನೀನುಗಳಳಿದ ಸರ್ವೈಕ್ಯವೊಂದು, ಧ್ಯಾನಿಸುತ್ತೈಕ್ಯವನು ಪಾಲಿಸುವುದು ಭಯವನು ಜಾಣಿನ ನಾಟಕವೋ ಮಂಕುತಿಮ್ಮ. ನಾನು ಎಂಬುದು ಒಂದು ಅಂಶ, ಇತರ ಜಗವು ಒಂದು ಅಂಶ, ನಾನು ನೀನುಗಳು ಅಳಿದ ಸರ್ವ ಐಕ್ಯವೊಂದು, ಧ್ಯಾನಿಸುತ್ತ ಐಕ್ಯವನು ಪಾಲಿಸುವುದು ಉಭಯವನು ಜಾಣಿನ ಆ ನಾಟಕವೋ ಮಂಕುತಿಮ್ಮ. ನಾನು ಎಂಬುದು ಒಂದಂಶವಾದರೆ ಇತರ ಜಗತ್ತು ಮತ್ತೊಂದಂಶ. ನಾನು ನೀನುಗಳು ಅಳಿದ ಸರ್ವೈಕ್ಯವಾಗಿರ್ತಕ್ಕಂಥದ್ದು ಮತ್ತೊಂದು ಅಂಶ. ಈ ಸರ್ವೈಕ್ಯವನ್ನು ಧ್ಯಾನಿಸುತ್ತ ಎರಡನ್ನೂ ಕೂಡ ಪಾಲಿಸುವುದು ಜಾಣನಾದವನ ನಾಟಕ ಜಗತ್ತಿನಲ್ಲಿ. ಮನಸ್ಸು ಬೆಳೆಯಲಿ ಭುಜಿಸಿ ನೂರು ನೂರನುಭವವ, ಒನಲು ನೂರಿ ಬಾಳ ಕಡಲನು ಬಿಸಲಿ, ತನುಬಂಧ ಕಳಚಿ ಜೀವವ ಖಂಡ ಚೇತನದ ಕುಣಿತದಲ್ಲಿ ಕೂಡಿರಲಿ ಮಂಕುತಿಮ್ಮ. ಮನಸ್ಸು ಬೆಳೆಯಲಿ ಭುಜಿಸಿ ನೂರು ನೂರು ಅನುಭವವ, ಹೊನಲು ನೂರು ಈ ಬಾಳ ಕಡಲನು ಉಬ್ಬಿಸಲಿ, ತನುಬಂಧ ಕಳಚಿ ಜೀವವು ಅಖಂಡ ಚೇತನದ ಕುಣಿತದಲ್ಲಿ ಕೂಡಿರಲಿ ಮಂಕುತಿಮ್ಮ. ಈ ಮನಸ್ಸು ನೂರು ನೂರು ಅನುಭವಗಳನ್ನು ಅನುಭವಿಸುತ್ತಾ ಬೆಳೀಲಿ, ಈ ಬಾಳಿನ ಸಮುದ್ರವನ್ನು ಈ ನೂರಾರು ಹೊಳೆಗಳು ತುಂಬಿಸಲಿ, ದೇಹದ ಬಂಧವನ್ನು ಕಳಚಿ ಈ ಜೀವ ಪರಿಪೂರ್ಣವಾದ ಚೇತನದ ಕುಣಿತದಲ್ಲಿ ಸೇರಿರಲಿ. ಮೊಳೆವ ಸಸಿಯೊಳು ನಾನು, ತೊಳಗುವಿನನೊಳು ನಾನು, ಬೆಳೆವ ಶಿಶುವಳು ನಾನು, ಕೆಳೆನೋಟ ನಾನು, ಕಳಕಳಿಸುವೆಲ್ಲಮು ನಾನೆಂದು ಭಾವಿಸುತ್ತೆ ಒಳಗೂಡು ವಿಶ್ವದಲ್ಲಿ ಮಂಕುತಿಮ್ಮ. ಮೊಳೆವ ಸಸಿಯೊಳು ನಾನು, ತೊಳಗುವ ಇನನೊಳು ನಾನು, ಬೆಳೆವ ಶಿಶುವಳು ನಾನು, ಕೆಳೆನೋಟ ನಾನು, ಕಳಕಳಿಸುವ ಎಲ್ಲ ಮುಂ ನಾನು ಎಂದು ಭಾವಿಸುತ್ತೆ ಒಳಗೂಡು ವಿಶ್ವದಲ್ಲಿ ಮಂಕುತಿಮ್ಮ.
ಮೊಳೆಯುವ ಸಸಿಯಲ್ಲಿ ನಾನಿದ್ದೇನೆ, ಹೊಳೆಯುವ ಸೂರಿನಲ್ಲಿ ನಾನಿದ್ದೇನೆ, ಬೆಳೆಯುವ ಮಗುವಿನಲ್ಲಿ ನಾನಿದ್ದೇನೆ, ಸ್ನೇಹದ ನೋಟದಲ್ಲಿ ನಾನಿದ್ದೇನೆ, ಆಸಕ್ತಿಯನ್ನು ಹುಟ್ಟಿಸುವ ಎಲ್ಲದರೊಳಗೂ ಕೂಡ ನಾನಿದ್ದೇನೆ ಎಂಬುದಾಗಿ ಭಾವಿಸುತ್ತಾ ಈ ವಿಶ್ವದಲ್ಲಿ ನೀನು ಹೋಗಿ ಸೇರಿಕೊಂಡು ಬಿಡು.